ಸಿಎಂ ವಿರುದ್ಧ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ವಾಗ್ದಾಳಿ. ಸಿಎಂ ತವರು ಜಿಲ್ಲೆಯಲ್ಲಿಯೇ ಸಾವಿರಾರು ಕೋಟಿ ಅಕ್ರಮ ದಾಖಲೆ ಇಟ್ಟು ಭ್ರಷ್ಟಾಚಾರ ಜನರ ಮುಂದೆ ಬಯಲುಗೆಳೆಯುತ್ತೇವೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮಗಳಾಗ್ತಾ ಇದೆ. ಇನ್ನು ಈ ಬಗ್ಗೆ ನಾವು ದಾಖಲೆಗಳ ಸಮೇತ ಜನರ ಮುಂದೆ ಎಲ್ಲವನ್ನೂ ಇಟ್ಟು ಇವರ ಭ್ರಷ್ಟಾಚಾರವನ್ನ, ಇವರು ಮಾಡಿದಂತ ಹಗರಣಗಳನ್ನ ಬಯಲಿಗೆಳಿತೀವಿ ಅಂತ ಬಿಜೆಪಿಯ ಎಂಎಲ್ಸಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು ಗುಡುಗಿದ್ದಾರೆ. ಇನ್ನು ಇಷ್ಟು ದಿನ ಸಿಎಂ ಅವರು ತುಂಬಾ ಕ್ಲೀನ್, ಭ್ರಷ್ಟಾಚಾರ ಅವ್ರ ಮೇಲೆ ಯಾವುದೇ ರೀತಿ ಆರೋಪಗಳಿಲ್ಲ, ಅವರನ್ನ ಒಂದ್ ರೀತಿ ಐಡಿಯಲ್ ರಾಜಕಾರಣಿ ಅಂತ ನೋಡ್ತಾ ಇದ್ರು. ಆದ್ರೆ ಇದೀಗ ಅವರ ಸುತ್ತವೇ ಭ್ರಷ್ಟಾಚಾರದ ಸುಳಿ ಸುತ್ತಕೊಂಡಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮ ಆರೋಪ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ. ಮುಖ್ಯಮಂತ್ರಿಗಳ ಬಟ್ಟೆ ಮಾತ್ರ ಪರಿಶುದ್ಧವಾಗಿದ್ದರೆ ಸಾಕ ಎಂದು ಅವರು ಪ್ರಶ್ನಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ರವಿ, ಭೂಮಿ ವಶಪಡಿಸಿಕೊಳ್ಳಬೇಕಾದ್ರೆ 50-50 ನಿವೇಶನ ಕೊಡಬೇಕಾಗುತ್ತದೆ, ಇನ್ನು ಸರ್ಕಾರಕ್ಕೆ ಮೋಸ ಮಾಡಬೇಕೆಂದೇ ವ್ಯವಸ್ಥಿತವಾಗಿ ಇದನ್ನ ಮಾಡಿದ್ದಾರೆ ಅಂತ ಟೀಕಿಸಿದ್ರು. ಇನ್ನು ಮೋಸ ಮಾಡಿದವರು ಸಿಎಂ ಸಿದ್ದರಾಮಯ್ಯನವರಿಗೆ ಹತ್ತಿರವಾಗಿದ್ದವರು, ಅದಕ್ಕೆ ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಕರಾರು ಕೂಡದವರು ನಿಮ್ಮ ಜಮೀನು ತಗೊಂಡು ನಿಮಗೆ ಅರ್ಧ 50% ನಿವೇಶನ ಕೊಡ್ತೀವಿ ಅಂತ ಹೇಳ್ತಾರೆ, ಅವಾಗ ಮಾತ್ರ ಕೊಡಕ್ ಅವಕಾಶ ಇರುತ್ತೆ. ಯಾವುದೋ ಕಾಲದಲ್ಲಿ ಲ್ಯಾಂಡ್ ಅಕ್ವೈರ್ ಮಾಡ್ಕೊಂಡ್ರದಕ್ಕೆ 50% ಕೊಡಕ್ಕೆ ಎಲ್ಲಿ ಅವಕಾಶ ಇದೆ? ಎಲ್ಲಿದೆ ಅವಕಾಶ? ಅವ್ರ ಲಾಯರ್ ಸುಳ್ಳು ಹೇಳೋದು ಬಿಟ್ಟು ಸತ್ಯನೇ ಇಲ್ಲ, ಒಂದ್ ತಪ್ಪು ಅಲ್ಲಿ ನಡೆದಿರೋದು. ಎರಡನೇದು ಮೂಲಕ್ಕೆ ಹೋದ್ರೆ ಫ್ರಾಡ್ ಮಾಡಬೇಕು ಅಂತಾನೆ ಒಂದು ವ್ಯವಸ್ಥಿತವಾಗಿ ಸಿದ್ಧತೆ ನಡೆಸಿ ಮೋಸ ಮಾಡ್ದಂಗೆ ಇದೆ. ಸರ್ಕಾರಕ್ಕೆ ಮೋಸ ಮಾಡಬೇಕು ಅಂತ ಒಂದು ವ್ಯವಸ್ಥಿತವಾಗಿ ಸಿದ್ಧತೆ ನಡೆಸದೇ ಮೋಸ ಮಾಡ್ದಂಗಿದೆ. ಮೋಸ ಮಾಡಿರೋದು ಇವ್ರಿ ಬಹಳ ಹತ್ರದಲ್ಲಿರೋರು, ಆ ಕಾರಣಕ್ಕೆ ಇವ್ರು ರಾಜೀನಾಮೆ ಕೊಡಿದ್ರು. ಇವ್ರು ಪ್ರಭಾವಿ ಆಗಿರೋ ಕಾರಣಕ್ಕೆ ಅಷ್ಟು ಸುಲಭವಾಗಿ ಫೈಲ್ ಮೂವ್ ಆಯ್ತು. ಇವ್ರು ಹೇಳ್ಬೋದು ನಾನೇನು ಪತ್ರ ಬರ್ದಿಲ್ಲ ಅಂತ, ನೀವು ನಿರಾಕರಿಸ್ಬೇಕಿತ್ತಲ್ಲ, ನಥಿಂಗ್ ಡೂಯಿಂಗ್ ಅನ್ಬೇಕಿತ್ತಲ್ಲ. ನೀವ್ ಹೇಳಿ, ನನ್ ಗಮನಕ್ಕೆ ಬರದಲ್ಲೇನೆ ಇದೆಲ್ಲ ನಡೆದಿದೆ ಅಂತ ನೀವು ಹೇಳ್ತೀರಾ? ಹಾಗಾದ್ರೆ ನಿಮ್ ಗಮನಕ್ಕೆ ಬಂದಿದ್ಯಾವಾಗ? ಆ ಬಂದ ತಕ್ಷಣ ನೀವು ಪಾರದರ್ಶಕವಾಗಿದ್ರೆ, ಪ್ರಾಮಾಣಿಕರಾಗಿದ್ರೆ ಆ ಬಂದ ತಕ್ಷಣನೆ ರಿಜೆಕ್ಟ್ ಮಾಡ್ಬೇಕಿತ್ತಲ್ಲ. ನನ್ನ ಹೆಸರಿಗೆ ಕಳಂಕ ಬರುತ್ತೆ, ನನ್ನ ಆಡಳಿತಕ್ಕೆ ಕಳಂಕ ಬರುತ್ತೆ, ಇದೆಲ್ಲ ಮಾಡಬಾರದು ಅಂತ ಹೇಳಿದ್ರೆ ಆಗ ನೀವು ರಾಜೀನಾಮೆ ಕೊಡಬೇಕಾದ ಅವಶ್ಯಕತೆ ಇರಲ್ಲ. ಅದ್ರ ಬದಲಿಗೆ ನೀವೀಗ ಏನ್ ಹೇಳ್ತಾ ಇದ್ದೀರಿ ಅಂದ್ರೆ, ನಮ್ ಕಡೆ ಒಂದ್ ಗಾದೆ ಮಾತಿದೆ, ಸಿಎಂ ತವರು ಜಿಲ್ಲೆಯಲ್ಲಿಯೇ ಸಾವಿರಾರು ಕೋಟಿ ಅಕ್ರಮ ಆಗಿದೆ. ಸಿದ್ದರಾಮಯ್ಯನವರು ತಮ್ಮ ಪರಿಶುದ್ಧತೆಯನ್ನ ಸಾಬೀತುಪಡಿಸಲಿ, ರಾಜೀನಾಮೆ ಕೊಡಬೇಕು ಎಂದ ಸಿಟಿ ರವಿ, ದಾಖಲೆ ಇಟ್ಟು ಭ್ರಷ್ಟಾಚಾರ ಜನರ ಮುಂದೆ ಬಯಲಿಗೆಳುತ್ತೇವೆ ಅಂತ ಹೇಳಿದ್ದಾರೆ. ಭ್ರಷ್ಟಾಚಾರ ಯಾರ ಅವಧಿಯಲ್ಲಿ ಆಗಿದ್ದರೂ ಕ್ರಮ ಕೈಗೊಳ್ಳಿ, ಬಿಜೆಪಿ ಅವಧಿಯಲ್ಲಿ ಆಗಿದ್ರು ಸರಿ ಅಥವಾ ಕಾಂಗ್ರೆಸ್ ಅವಧಿಯಲ್ಲಾಗಿದ್ದರೂ ಸರಿ ಅಂತ ಸಿಟಿ ರವಿ ಆಗ್ರಹಿಸಿದ್ದಾರೆ.